ಇಲ್ಲಿ ಒಂದು ಕೆರೆ ಮಾಡ್ಯಾರ ನೋಡ್ರಿ ವೇಸ್ಟೇಜ್ ನೀರ್ ಬಂದ್ ಎಲ್ಲೆಲ್ಲಿ ನಿಂದಿರ್ತೈತಿ ಅಲ್ಲಿ ಒಂದು ಹೋಲ್ ಮಾಡಿ ಕೃಷಿ ಹೊಂಡತ್ತಾರ ಸಪೋಟ ತೋಟ ನಮ್ದೇ ಗೊಬ್ಬರ ಹಾಕಿದ್ದು ನೋಡಿ ಸರ್. ಫಲ ಬರ್ತವೆ ಇವೆಲ್ಲ 1,25,000 1,50,000 rupees ಒಂದ್ ಸೀಸನ್ ಪೀರಿಯಡ್. ಹೀರಿಕಾಯಿ, ಸೌತಿಕಾಯಿ, ಅವರಿಕಾಯಿ ಅದು ಹಾಕ್ಯಾರ್ರಿ. ಹೂ ಬಿಡಾಕತ್ತಾವ. ಫಸ್ಟ್ ಕ್ವಾಲಿಟಿ ತಿನ್ನೋದು ಯಾರಪ್ಪ ಅಂತಂದ್ರೆ ಕ್ರಿಮಿಗಳು, ಪಶು ಪಕ್ಷಿಗಳು, ಆಮೇಲೆ ಕಳ್ಳರು, ಆಮೇಲೆ ಲೇಬರ್ಗಳು, ಆಮೇಲೆ ಸಾಹೇಬರಿಗೆ. ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು. ಇದು ಚಿಕ್ಕ ತೋಟ ಸರ್. ಇದು ನೋಡ್ರಿ ಸಪೋಟ ತೋಟ ನಮ್ದೇ ಗೊಬ್ಬರ ಹಾಕಿದ್ದು ನೋಡಿ ಸರ್. ಏನ್ ಬೆಳೆದವು ಸರ್? ಒಳ್ಳೆ ಆರೋಗ್ಯ ಹೋಗವೆ. ಸರ್ ಫಲ ಬರ್ತವೆ ಇವೆಲ್ಲ. ಹೌದು ಸರ್. ಇದು 1,25,000 1,50,000 rupees ಪರ್ ಇಯರ್ ಒಂದು ಸೀಸನ್ ಪೀರಿಯಡ್. ಅವ್ರಿಗೆ ಕಾಂಟ್ರಾಕ್ಟ್ ಬೇಸಿಕ್ ಮ್ಯಾಗ ಕೊಟ್ಟಿರ್ತೀವ್ರಿ. ಮಾವು ಆತು, ಚಿಕ್ಕು ಆತು, ತೆಂಗು ಆತು. ತೆಂಗು. ಹೌದು ಸರ್. ನಿಮ್ಮಲ್ಲಿ ತೆಂಗು ಬೆಳೆಯುತ್ತಾ ಉತ್ತರ ಕರ್ನಾಟಕದಲ್ಲಿ? ಇಲ್ಲೇ ನಾವು ಸಸಿಗಳನ್ನ ತಂದು ಹಾಕ್ಯಾವ ಸರ್. ಈಗೆಲ್ಲ ಬೇರೆ ಬೇರೆ ಚಿಕ್ಕ ವಯಸ್ಸಿನಾಗನ ಇವು ಏನ್ರಿ ಕಾಯಾಗು ಅದಾವು. ಆದ್ರೆ ಇವರು ಹಳೆ ಮೆಥಡ್ ಅಲ್ಲ, ಈ ಬಿಗ್ ಸೈಜ್ ಅದಾವು. ಬಿಗ್ ಸೈಜ್ ಅದಾವೆ. ಹ್ಞೂ ಸರ್. ಬಂದು ವಾಕಿಂಗ್ ಹೋಗ್ತಾರೆ. 5 ರೌಂಡ್ ಹೊಡಿತಾರೆ. ಇದನ್ನು ನಿಮ್ಗೆ ತೋರಿಸ್ತೀನಿ ನಾನು. ಸಾಹೇಬರು 5 ರೌಂಡ್ ಹೊಡಿತಾರೆ. ಇದು 34 ಎಕರೆ 5 ರೌಂಡ್ ಹೊಡಿತಾರೆ. ಹೌದು ಸರ್. ಅದು ನೀವು ಹೇಳಿದ್ರಲ್ಲ ವೇಸ್ಟೇಜ್ ವಾಟರ್ ಇಲ್ಲಿ ಬಂದು ಬೀಳ್ತೈತಿ. ಇಲ್ಲಿ ಬಂದು ಅದು ತೊಳೆದಿದ್ದೆಲ್ಲ ಸರ್, ತೊಳೆದಿದ್ದ ನೀರು, ಗಂಜಲ ಎಲ್ಲ ಇಲ್ಲಿ ಬರ್ತದೆ ಸರ್. ಇಲ್ಲೇ ಸ್ಟೋರೇಜ್ ಆಗ್ತದೆ ಸರ್. ಅದು ಸ್ಟಾಕ್ ಆಗ್ತೈತಿ. ಇಲ್ಲೆಲ್ಲ ಬೆಳೆದ್ ಬಿಟ್ಟೈತೆ ಸರ್. ಇದು ಐತಿ, ಕಾಲುವೆ ಇದ್ದಂಗೆ ಐತಿ. ಕಾಲುವೆ. ಈ ನೀರು ಹೊರಗಡೆ ಹೋಗಂಗಿಲ್ಲ ಸರ್. ಒಂದನೇ ಆಚೆ ಹೋಗಲ್ಲ. ಹೌದು. ಇಲ್ಲಿ ಕಟ್ಟಡ ಮಾಡೇವಿ ನಾವು ಸರ್. ಈ ಥರ ಈ ಕಡೆನೂ ಐತಿ. ಅವು ಇಂಗುಕಿ ಅಂದ್ರೆ ಏನೋ ಗಿಡಗಳು ಈ ನೀರನ್ನ ಯೂಸ್ ಮಾಡ್ಕೊಂತವೆ, ಎಳ್ಕೋತವೆ. ಹೌದು ಸರ್. ಬೇರೆ ಎಳ್ಕೋತವೆ. ಹೌದು. ವೆರಿ ನೈಸ್. ನಾವಾದ್ರೆ ಮನೆ ಒಳಗೆ ಯಾರ ಕಡೆಯಿಂದ ಒಂದು ತಮಗೆ ನೀರು ತರಿಸಿ ಕುಡಿತೀವಿ. ಬಟ್ ಅವು ಎಲ್ಲಿ ಭೂಮಿಯಾಗಿಂದನ ತಗೋಬೇಕಲ್ಲ. ಇದು ನಮ್ಮ ನೀರು ವೇಸ್ಟ್ ಆಗಬಾರ್ದು ಅಂತ ತಿಳ್ಕೊಂಡು ಸಾಹೇಬರು ಇದನ್ನು ಕಾಲುವೆ ಮಾಡಿಸಿ ಇಂಗುವಿಕೆ ಕಲ್ಲುಗಳ ಸಂಧಿಯಲ್ಲಿ ಪ್ಲಾಸ್ಟರ್ ಮಾಡಿಸಿಲ್ಲ ಅಲ್ಲಿ ಮುಂದೆ. ಅದು ಫ್ರೀ ಇರ್ಬೇಕು. ಅವು ಹಿಂಗೆ ಅದ್ರೊಳಗೆ ನೀರು ಹೋಗಿ ಈ ಗಿಡಗಳಿಗೆ ನೀರು ಆಗ್ಬೇಕು. ಓಹೋ, ಓಕೆ. ಹೌದು. ಫುಲ್ ಟೈಟಾಗಿ ಪ್ಲಾಸ್ಟಿಂಗ್ ಮಾಡಿದ್ರೆ ನೀರು ಒಳಗಡೆ ಎಳ್ಕೊಳ್ಳಲ್ಲ. ಹೌದು. ಅದಕ್ಕೆ ಹಂಗೆ ಗ್ಯಾಪ್ ಇಟ್ಟಿರ್ತಾರೆ. ಇದು ನೋಡ್ರಿ ಚಿಕ್ಕು, ಇವು ಮಾವು, ತೆಂಗು. ವಾವ್. ಇದ್ಯಾವುದು ಬೇರೆ ಥರ ಚಿಕ್ಕು ಅಲ್ಲ ಇದು? ಉತ್ತತ್ತಿ ಅಂತಾರೆ ಸರ್. ಉತ್ತತ್ತಿ ವೆರೈಟಿ. ಉತ್ತತ್ತಿ. ಇದು ಕ್ರಿಕೆಟ್ ಬಾಲ್ ಟೈಪ್ ಅಲ್ಲ, ಇದು ಉತ್ತತ್ತಿ. ಇದು ಭಾರಿ ಸ್ವೀಟ್ನೆಸ್, ಆದ್ರೆ ಸ್ಮಾಲ್ ಸೈಜ್. ಕ್ರಿಕೆಟ್ ಬಾಲ್ ದಪ್ಪ ಇರುತ್ತೆ, ದುಂಡಿಗೆ ಇರ್ತೈತಿ, ಬಾಲ್ ಟೈಪ್ ಇರ್ತೈತಿ ರೀ. ಇವೆಲ್ಲ ಕ್ರಿಕೆಟ್ ಬಾಲ್ ರೀ ಇವೆಲ್ಲ. ಎಷ್ಟು 405 ಗಿಡ? ಹ್ಞೂ ರೀ. ಆದರೆ ಅಗ್ರಿಕಲ್ಚರ್ ಮಾಡೋಕ್ಕೂ ಒಂದು ಪ್ಯಾಷನ್ ಬೇಕಲ್ಲ ಸರ್, ಒಂದು ಆಸಕ್ತಿ ಬೇಕು ಸರ್. ಮೊದಲ ನಮ್ಗೆ ಸಾಹೇಬರಿಗೆ ಅನುಭವ ಐತಿ ಅಂತ ತಿಳ್ಕೊಂಡು ನಮ್ಗೆ ಅನುಭವ ಆಗೈತಿ. ಈಗ ನೋಡ್ರಿ ಮಂಗೆಗಳು ಬಂದು ಡೆಡ್ ಆಗಾಕತ್ತಿದ್ವು, ಸಾಯ್ತಿದ್ವು. ಸಾಯ್ತಿದ್ವು. ಅವಕ್ಕೂ ಉಳಿಸೋ ಸಲುವಾಗಿ ಕೇಬಲ್ ಹಾಕಿಸ್ಬಿಟ್ರು ಅವಕ್ಕೆ. ಓಹೋ, ಅಂದ್ರೆ ಓಪನ್ ಕೇಬಲ್ ಇದ್ದಾಗ ಕೂತು ಸಾಯ್ತಿದ್ವು. ಹೌದು. ಅವು ಏನಾರು ಮಾಡಕ್ಕೆ ಹೋಗಿ ಟಚ್ ಆಗಿ ಇವಾಗಿ ಡೆಡ್ ಆಗ್ತಿದ್ವು. ಕೆಲವು ಪಕ್ಷಿಗಳು ಡೆಡ್ ಆಗ್ತಿದ್ವು. ಅದಕ್ಕೆ ಕೇಬಲ್ ಹಾಕಿಸ್ಬಿಟ್ರು ಸರ್. ಈಗ ಅದ್ರ ಮೇಲೆ ಬಂದು ಕೂತ್ಕೊಂಡ್ರೆ ಏನಾಗಲ್ಲ ಸರ್. ಅದೇನು ಪ್ಲಾಸ್ಟಿಕ್ ಮ್ಯಾಗ ಕೋಡಿಂಗ್ ಇರ್ತೈತಿ, ಏನಾಗಲ್ಲ ಸರ್. ಅಂದ್ರೆ ಅವ್ರಿಗೆ ಯಾವುದೋ ಕೂತಿದ್ದಾರೆ ಸಾಯ್ಲಿ ಬಿಡೋನಲ್ಲ ಅವರು. ಇಲ್ಲ ರೀ ಸರ್. ಒಂದು ನಮ್ಮಲ್ಲೇ ಒಂದು ಕೈ ಮುರಿದಿತ್ತು ಸರ್. ಅದನ್ನ ಒನ್ ಇಯರ್ ಜೋಪಾನ ಮಾಡಿಸಿ ಕೈ ಬಿಟ್ರಿ ಸರ್ ಅವರು. ಏನು ಮಂಗೇನ? ಹೌದು ರೀ. ಕೈ ಮುರಿದ್ರೆ ಕೂತಿತ್ತು, 1 ವರ್ಷ ಆರೈಕೆ ಮಾಡಿ. ಹೌದು. ಇಲ್ಲೇ ಇತ್ತು ಅದು. ಸರ್ ಬಂದಾಗ ಬಾಳೆಹಣ್ಣು ಕೊಟ್ಟರೆ ತೊಗೊಂಡು ತಿಂತಿತ್ತು. ಸರ್ ಬರೋ ದಾರಿ ನೋಡ್ಕೊಂತ ಇರ್ತಿತ್ತು ರೀ ಅದು. ಅವ್ರು ಬಂದಾಗ ಜಿಗಿದಾಡ್ತಿತ್ತು ಅದು. ಅದಕ್ಕೆ ಅವ್ರಿಗೆ ಬಾಳೆಹಣ್ಣು ಕೊಡ್ತಿದ್ರು. ಅವಕ್ಕೆ ಬರೋ ಮುಂದೆ ಅಲ್ಲಿ ನೆನಪು ಮಾಡಿ ಅವು ಡ್ರೈವರ್ಗಳು ಹೇಳ್ತಿದ್ರು, ನೋಡು ಅಲ್ಲಿ ಮಂಗ್ಯಾಗ ಬಾಳೆಹಣ್ಣು ಬೇಕು, 1 ಡಜನ್ ತಗೋ, ಮತ್ತು ಉಳಿದಿದ್ದನ್ನು ಬೇರೆ ಮಂಗ್ಯಾಗ ಅಥವಾ ಇವಕ್ಕೆ ದನಕ್ಕೆ ಕೊಡ್ತಿದ್ರು. ಅಂದ್ರೆ ಮನುಷ್ಯ ಒಳ್ಳೆ ಕೆಲಸ ಮಾಡಿದ್ರೆ ಆತನಿಗೆ ಒಳ್ಳೇದಾಗ್ತಿರುತ್ತೆ ಸರ್. ಅದೇ ಹೇಳಿದೆ, ಪರೋಪಕಾರಂ ಇದಂ ಶರೀರ. ಇದು ನಾವು ಬಂದೇವಿ, ಮನುಷ್ಯನಿಗೆ ಒಳ್ಳೇದು ಮಾಡ್ಬೇಕು. ಇವತ್ತು ಇರ್ತೀವೋ ನಾಳೆ ಇರಲ್ಲ. ಪುನೀತ್ ರಾಜ್ಕುಮಾರ್ನ ಇವತ್ತು ಎಲ್ಲರೂ ನೆನೆಸೋ ಕಾರಣ ಏನಂತಂದ್ರೆ ಅವನಲ್ಲಿ ಒಳ್ಳೆ ಗುಣ ಐತೆ ಅಂತ ನೆನೆಸ್ತೀವಿ. ಬರ್ರಿ ಸರ್. ಆ ಕಡೆ ಏನೋ ಇದೆ ಸರ್. ಅಲ್ಲಿ ಲಾಸ್ಟ್ ತಂತಿ ಬೇಲಿ ಇದೆಯಲ್ಲ, ಅಲ್ಲಿ ಮಠ ಇದ್ದಾರೆ. ಅಲ್ಲಿ ಹೈಟ್ ಗಿಡ ಅದಾವ್ರಿ ಹಿಂದೆ, ಅಲ್ಲಿ ಮಠ ಅಲ್ಲಿವರೆಗೂ. ಹ್ಞೂ ರೀ. ಇದು ಜೋಳ, ಗೋವಿನ ಜೋಳ ಸರ್. ಹ್ಞೂ ರೀ. ಈ ಥರ ಎಲ್ಲ ಕಡೆ ಟ್ರ್ಯಾಕ್ ಮಾಡಿಬಿಟ್ಟಿದ್ದಾರೆ ನೀಟಾಗಿ ರೋಡ್. ಹ್ಞೂ ರೀ ಸರ್. ಅವು ಎಲೆಗಳು ಬೀಳ್ತಾವೆ ಸರ್. ಇದನ್ನು ನಾವು ಏನು ಮಾಡ್ತೀವಿ, ಸ್ಟಾಕ್ ಮಾಡಿ ಓದು ಅಲ್ಲಿ ಹಾಕ್ತೀವಿ ರೀ ಎರೆಹುಳಕ್ಕೆ. ಹೌದು. ಎರೆಹುಳಕ್ಕೆ ಇದನ್ನು ತೊಗೊಂಡೋಗೋದು. ಯಾವುದು ವೇಸ್ಟೇಜ್ ಇಲ್ಲ ರೈತನಿಗೆ. ಹೌದು. ಅದಕ್ಕೆ ಹೇಳ್ತಾರೆ ರೈತನಿಗೆ ಹೊಲಸು ಅನ್ನೋಂಗಿಲ್ಲ, ಹುಲಸು ಅನ್ಬೇಕು.
ಸಿದ್ದೇಶ್ವರ ಸ್ವಾಮಿಗಳು ಹೇಳ್ತಾರಲ್ರಿ, ತಿಪ್ಪೆಯಲ್ಲಿ ಇರ್ತಕ್ಕಂಥ ಸೆಗಣಿ ಕೂಡ ಅದು ಹೊಲಸು ತಾನೆ. ಹೌದು. ಅದರಲ್ಲಿ ಹೂಗಳ ಎಷ್ಟು ದೇವರಿಗೆ ಸಮರ್ಪಣೆ ಮಾಡ್ತೇವಲ್ರಿ, ಅದು ಎಲ್ಲಿ ಬೆಳಿತೇವ್ರಿ? ಅದು ಹಾಕಿದಾಗ ಜಾಸ್ತಿ ಬೆಳಿತೇವೆ. ಹೌದು. ಗೊಬ್ಬರ ಹಾಕಿದಾಗನ ಹೂಗಳು ಜಾಸ್ತಿ ಬರ್ತಾವೆ. ಅದು ಹೊಲಸು ಅಂತ ಅನ್ಬೇಡ, ಹುಲಸೋದು. ಹೌದು. ತಾಯಿ ಗರ್ಭನು ಹೊಲಸು ಅಂತಂದ್ರೆ ಅದು ಪವಿತ್ರವಾದ ದೇವರ ಗುಡಿ. ಅದು ಅದರಾಗಿಂದ ನವಮಾಸದಿಂದ ಹೊರಗೆ ಬಂದಿರ್ತೀವಿ. ಅದಕ್ಕೆ ತುಚ್ಛ ಮಾಡಬಾರದು. ಅಂದ್ರೆ ರೈತರಿಗೆ ಯಾವುದೋ ಒಂದು ಕಡ್ಡಿನೂ ವೇಸ್ಟ್ ಆಗಲ್ಲ. ಇಲ್ಲ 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 ರೀ, ತುಂಬಾ ರೈತರು ಸುಟ್ಟು ಬಿಡ್ತಾರೆ. ಹೌದು, ಈ ಕೆಲವು ಜನ ಸುಡ್ತಾರೆ, ಅಂದ್ರೆ ಮೇಂಟೈನ್ ಮಾಡೋದಕ್ಕೆ ಆಗೋದಕ್ಕೆ. ಈಗ ನಮ್ಗೆ ಆಕಳದಾವಲ್ಲ, ತಿಂತಾವಲ್ಲ, ಇದನ್ನ ಕಟ್ ಮಾಡಿ ಹೋಗಿ ಆಕಳಿಗೆ ಹಾಕ್ತೀವಿ. ಇಲ್ಲಿ ಒಂದು ಕೆರೆ ಮಾಡ್ಯಾರ ನೋಡ್ರಿ, ಇದು ವೇಸ್ಟೇಜ್ ನೀರು ಬಂದು ಎಲ್ಲೆಲ್ಲಿ ನಿಂದಿರ್ತೈತಿ ಅಲ್ಲಿ ಒಂದು ಹೋಲ್ ಮಾಡಿ ಕೃಷಿ ಹೊಂಡ ಥರ ನೀರು ಹಿಂಗಬೇಕು. ಹೌದು, ಇಲ್ಲಿ ಗಿಡಗಳಿಗೂ ಆಗ್ಬೇಕು. ಮತ್ತೆ ಅಂತರ್ಜಲ ರೀಚಾರ್ಜ್ ಆಗುತ್ತೆ. ಹೌದು ಹೌದು. ಆಮೇಲೆ ಕಟ್ಟೆಗಳನ್ನು ಮಾಡ್ಸ್ಯಾರ ಇವರು. ಏನು ಕಟ್ಟೆ? ಯಾವುದೋ ಒಂದು ಪುರಾತನ ಕಾಲದ ಶಾಸನ ಇದು. ಸಾಹೇಬ್ರು ಹಂಗೆ ಇಡಿಸಿ ಅದನ್ನು ಇದನ್ನು ಮಾಡ್ಯಾರ. ಈಶ್ವರ ಇದೆ ಅದು. ಇದು ಬೇವಿನ ಕಟ್ಟೆ ಇದೆ ನೋಡ್ರಿ. ಕಾಯಿಪಲ್ಲೆ, ತರಕಾರಿ, ಏನಿದೆ ತರಕಾರಿ? ಈ ಹೀರೆಕಾಯಿ, ಸೌತೆಕಾಯಿ, ಅವರೆಕಾಯಿ ಅದು ಹಾಕ್ಯಾರ್ರಿ. ಇನ್ಮ್ಯಾಗ ಸ್ಟಾರ್ಟ್ ಆಗ್ತೈತಿ ಜಾಸ್ತಿ. ಹೂ ಬಿಡಾಕತ್ತಾವು. ತಗೊಂಡೋಗಿ ಮಾರ್ಕೆಟಲ್ಲಿ ಮಾರಲ್ಲ. ಎಲ್ಲೇ ಲೇಬರಿಗೆ ಕೊಡ್ತಾರೆ, ಲೇಬರ್ಗೆ. ಅಲ್ಲಿ ಮಟ್ಟ ಐತಿ ಸರ್ ಅದು. ಯಾರನ್ನ ಬೇರೆ ಬೇರೆ ಬಂದು ನೋಡ್ಕೊಂಡು ಹೋಗಿ? ಹೌದು ಹೌದು, ಬರ್ತಾರೆ ಸರ್. ಅಗ್ರಿಕಲ್ಚರ್ ಯೂನಿವರ್ಸಿಟಿ ಒಳಗೆ ಲೆಕ್ಚರ್ಸ್ ಅದಾರಲ್ಲ, ಇಲ್ಲಿ ಬಂದು ಒಂದು ಸ್ವಲ್ಪ ಹುಡುಗರಿಗೆ ಇಂಟ್ರೊಡಕ್ಷನ್ ಕೊಡಿಸ್ಕೊಂಡು ಹೋಗ್ತಾರೆ ಸರ್. ಅವ್ರಿಗೆ ಇಲ್ಲಿ ಕ್ಲಾಸ್ಗಳಿಂದ ಐತೆ. ಕ್ಲಾಸ್ ಅಂತಂದರೆ ಅವರೇ ಈ ಥರ ತಳಿಗಳದಾವು, ಆಕಳ ಈ ಥರ ಗಿಡಗಳದಾವು, ಈ ಥರ ಇದು ಮೇಂಟೆನ್ಸು, ಸಾವಯವ ಗೊಬ್ಬರ ಹಿಂಗೆ ಮಾಡಬೇಕು. ಅವ್ರಿಗೆ ಅಲ್ಲೇ ಬರೀ ಥಿಯರಿ ಕಲಿಸ್ತಿರ್ತಾರಲ್ಲ, ಪ್ರಾಕ್ಟಿಕಲ್ ಇರಲ್ಲ. ಪ್ರಾಕ್ಟಿಕಲಿ ಇಂಥವು ಜಾಗ ನೋಡ್ಕೊಂಡು, ಸೂಕ್ತವಾದ ಜಾಗ ನೋಡ್ಕೊಂಡು ಬಂದು ತೋರಿಸ್ಕೊಂಡು ಹೋಗ್ತಾರೆ. ಒಂಥರ ಶೈಕ್ಷಣಿಕ ಪ್ರವಾಸ. ಹಾಂ. ಬೇರೆ ರೈತರುಗಳು ಬರ್ತಾರಾ ನೋಡೋಕ್ಕೆ? ಹೌದು ಸರ್. ಅವ್ರಿಗೇನು ಫೀಸ್? ಈ ಅಗ್ರಿ ಯೂನಿವರ್ಸಿಟಿಯವರು ಈ ಸಮ್ಮೇಳನ ಮಾಡಿರ್ತಾರಲ್ಲ ರೈತರಿಗೆ, ಕೃಷಿ ಸಮ್ಮೇಳನ, ಅವ್ರು ಬಂದಾಗ ನಮ್ಮಲ್ಲಿ ಅವಾರ್ಡ್ ಮಾಡಿರ್ತಾರೆ. ನಿಸರ್ಗ ಫಾರ್ಮ್ ಅಂತ ಐತಿ ಬಸವರಾಜ ಹೊರಟ್ಟಿ ಸಾಹೇಬ್ರದ್ದು. ಅಲ್ಲೊಂದು ಸ್ವಲ್ಪ ಹೋಗ್ರಿ, ಏನೋ ಕಲಿಬೇಕಾಗಿದ್ದು, ತಿಳಿಬೇಕಾಗಿದ್ದು, ಅರ್ಥ ಮಾಡ್ಕೋಬೇಕಾಗಿದ್ದು ಅಲ್ಲಿ ಇರ್ತೈತಿ, ತಿಳ್ಕೊರಿ ಅಂತ ಹೇಳ್ತಾರೆ. ಕಳಿಸಿರ್ತಾರೆ. ನೀವು ಬಂದಿರಲ್ಲ ಹಂಗೆ, ಮತ್ತು ಅವ್ರಿಗೂ ಒಂದು ಸ್ವಲ್ಪ ಏನೋ ಇದ್ದದ್ದು ಗೈಡೆನ್ಸ್ ಕೊಟ್ಟು ಕಳಿಸ್ತೇವೆ. ನಮ್ಮ ಜವಾಬ್ದಾರಿ ಅವರು ಕೊಡ್ತಾರೆ. ಇನ್ನೊಬ್ರು ಅದಾರ, ಗಂಗಣ್ಣ ಅಂತ ಹೇಳಿದ್ನಲ್ಲ, ಅವ್ರು ಲೇಟಾಗಿ ಬರ್ತಾರೆ. ಆಗಲಿ. ಹ್ಞೂ ಸರ್. ಸೊ ನಿಮ್ಮ ಇಲ್ಲಿ ಬಳಕೆಗೆ ಏನು ಬೇಕೋ ಕಾಯಿಪಲ್ಲೆ ಹಾಕೊಂಡ್ಬಿಟ್ಟು? ಹೌದು ಸರ್, ಮನೆಗೂ ಆಗಿರ್ಬೇಕು, ಬಟ್ ಲೇಬರ್ಗೂ. ಅಲ್ಲಿ ಮಠ ಅದ ನೋಡ್ರಿ, ಲಾಸ್ಟ್ ಬಾರ್ಡರ್ ಐತಲ್ಲ, ತಂತಿ ಬೇಲೆ ಹಾಕಿವಿ. ಅಲ್ಲಿಂದ ಲಾಸ್ಟ್ ಇಲ್ಲಿ ಹಳ್ಳ ಇದೆ ರೀ, ಅವೇನು ಎಂಡಿಂಗ್ ಪಾಯಿಂಟ್ ಅಲ್ಲಿ ಮಠ ಐತೆ ರೀ. ಅಲ್ಲಿಂದ ರೋಡ್ಲಿಂದ ಹಿಡಿದು ಅಲ್ಲಿ ಮಠ ರೀ. ಮೇನ್ ರೋಡ್ ನಿಮ್ಮ ಸ್ಟಾರ್ಟಿಂಗ್ ಪಾಯಿಂಟ್? ಹೌದು. ರೋಡ್ ಮಾಡಿದಾಗ ಒಂದಷ್ಟು ಹೋಗಿರುತ್ತೆ ಸರ್. ಕೆರೆ ದೊಡ್ಡದಿತ್ತು ರೀ. ನಾವು 355 ದನ, 65 ಇದು ಇದ್ದು ರೀ. ಯಾವ ಮುರ ಇದ್ದು ರೀ. ಮುರ ಎಮ್ಮೆ 65 ಬಿಟ್ಟರೆ ಅಷ್ಟು ಕೆರೆ ತುಂಬ್ತಿತ್ತು ರೀ. ಆಕಳ ಅವು ಕೂಡಿ ಬಿಟ್ಟಾಗ ಅವ್ರು ಹೇಳ್ತಾರೆ, ನೀವು ತಿನ್ನಿರಿ ನಮಗೂ ಕೊಡ್ರಿ ಅಂತ ಹೇಳ್ತಾರೆ ರೀ ಅವರು. ಕಾಯಿಪಲ್ಲೆ. ಹೌದು ಸರ್. ಸಾಯಂಕಾಲ ಅವ್ರ ಮನೆಯೊಳಗೆ ಅವ್ವಾರ ಹೇಳ್ತಾರೆ, ಸ್ವಲ್ಪ ಕಳಿಸ್ಕೊಡಪ್ಪ ಅಂದ್ರೆ ಕಳಿಸ್ಕೊಡ್ತೀವಿ, ಇಲ್ಲಾಂದ್ರೆ ಇಲ್ಲೇ ಲೇಬರ್. ಹೆಚ್ಚಾಗಿ ತಿನ್ನೋದು ಫಸ್ಟ್ ಪ್ರಿಪ್ರೇಷನ್ಸ್ ಪಶು ಪಕ್ಷಿಗಳು. ಫಸ್ಟ್ ಕ್ವಾಲಿಟಿ ತಿನ್ನೋದು ಯಾರಪ್ಪ ಅಂತಂದ್ರೆ ಕ್ರಿಮಿಗಳು, ಪಶು ಪಕ್ಷಿಗಳು, ಆಮೇಲೆ ಕಳ್ಳರು, ಆಮೇಲೆ ಲೇಬರ್ಗಳು, ಆಮೇಲೆ ಸಾಹೇಬರಿಗೆ. ಓಕೆ. ಕ್ರಿಮಿಕೀಟ ಪಶು ಪಕ್ಷಿ ಮೊದಲು ತಿಂತಾರೆ. ಹೌದು. ಈಗ ಹೇಳ್ತಾರೆ ದೊಡ್ಡ ದೊಡ್ಡ ಆಫೀಸರ್ಸು ಎಲ್ಲ, ನಾವು ಫಸ್ಟ್ ಕ್ವಾಲಿಟಿ ತಂದೀವಿ, ಚಲೋ ಕ್ವಾಲಿಟಿ ತಂದು ನಾವು ತಿಂತೇವೆ, ನಿಮ್ಗಿಂತ ಮೊದಲು ಅವು ತಿಂದಿರ್ತವೆ. ಯೋಚನೆ ಮಾಡಲ್ಲ ನಾವು. ಯೋಚನೆ ಮಾಡಿದ್ರೆ ಅದೇನು ಸುಮ್ಮ ಕಾಯಕ ಶೆಡ್ದು. ಹಾಂ ಸರ್, ಇವು ಮಂಗ್ಯ ಪಂಗ್ಯ ಹೇಳಿದ್ನಲ್ಲ ಸರ್, ಆ ಬಂದೂಕೆ ಎದಕ್ಕಂತ ಅಂದ್ರಲ್ಲ, ಈಗ ನೋಡ್ರಿ ನಿಮ್ಮ ಎದುರಿಗೆ ಅವು ಮ್ಯಾಗ ಹಾರಾಡಿದ್ವಲ್ರಿ, ಅವು ಹೇಳಿದ್ರೆ ಹೋಗಂಗಿಲ್ಲ. ಕೆಲವು ಬರೀ ಮಾತಿನಿಂದ ಹೇಳಿದ್ರೆ ತಿಳ್ಕೊತಾರೆ, ಇನ್ನು ಕೆಲವು ಮಂದಿ ಬೇರೆ ಹೇಳಿದ್ರೆ ತಿಳ್ಕೊತಾರೆ, ಇನ್ನೊಂದು ಹೊಡೆದಂತ ತಿಳ್ಕೊತಾರೆ. ಹಂಗೆ ಅವಕ್ಕೆ ಕೆಲವೊಂದಕ್ಕೆ ಹೊಡೆದ ಹೇಳ್ಬೇಕಾಗತ್ತೆ ಸರ್. ಸಮಾಧಾನ ಭೇದ ದಂಡ. ಹಾಂ. ಈಗ ನಿಮ್ಮ ಮಕ್ಕಳು ಚೆನ್ನಾಗಿ ಸೆಟ್ಲ್ ಆಗಿದ್ದಾರೆ ಸರ್. ನಾವು ನೋಡ್ರಿ, ನಮ್ಮ ಮಕ್ಕಳಿಗೆ ನಾವು ಆರ್ಥಿಕ ಪರಿಸ್ಥಿತಿ ಇದ್ದಾಗ ಇದು ಇತ್ತು, ಮ್ಯಾರೇಜ್ ಅದು ಅವ್ರು ಸರ್ ಮಾಡಿಕೊಟ್ಟಾರೆ ನಮ್ಮ ಮಕ್ಕಳಿಗೆ. ಆಮೇಲೆ ಅವ್ರಿಗೆ ಹೆಚ್ಚಿಗೆ ಎಜುಕೇಷನ್ ಮಾಡಿಲ್ಲ ಸರ್. ಅವ್ರಿಗೆ ಒಬ್ಬಗೆ ರಿಕ್ಷಾ ಕೊಡ್ಸೀವ್ರಿ, ಒಬ್ಬಗೆ ಟಾಟಾ ಐಸಿ ಕೊಡ್ಸೀವಿ. ಅವರು ಸಾಹೇಬ್ರೇ ಹೆಲ್ಪ್ ಮಾಡ್ಯಾರ ನಮ್ಗೆ ಒಂದು ಸ್ವಲ್ಪ ದುಡ್ಡಿಂದು. ಅಂದರೆ ಈ ತೋಟದ ಉತ್ಪನ್ನ ಇದೆಯಲ್ಲ, ಇದು ಈ ತೋಟ ನಿಮ್ಮ ಸಂಬಳ ಎಲ್ಲ ಮೇಂಟೈನ್ ಮಾಡೋಕ್ಕಾಗುತ್ತೆ? ಅವ್ರು ಹೇಳ್ತಾರೆ ಸರ್, ನನಗಿದ್ರಂದು ಒಂದು ಪೈಸೆ ಬೇಡ ಅಂತಾರೆ ಸರ್ ಅವರು. ಫಸ್ಟು ಆಕಳುಗಳು, ಎರಡನೇದ್ದು ಲೇಬರ್ಗಳು. ಯಾಕಂದ್ರೆ ಆಕಳು ನೋಡೋರು ಲೇಬರ್ ಚೆನ್ನಾಗಿರ್ಬೇಕಲ್ಲ,
ಅವ್ರು ಚೆನ್ನಾಗಿದ್ದಾರೆ ಲೇಬರ್ಗೆ ಇದ್ರದ್ದು ಇಲ್ಲೇ ಆಗಲಿ ಅಂತಾರೆ ಅವರು. ನನಗೆ ಒಂದು ಪೈಸೆ ಬೇಡ, ನನಗೆ ಆಕಳದ ಗೋಮಾತೆ ಪುಣ್ಯ ಆದ್ರೆ ಸಾಕು ನನಗಂತಾರೆ ಅವರು. ಯಾವುದು ಇದು ಮಾಡಂಗಿಲ್ಲ ರೀ. ತಾಯಿ ಬಗ್ಗೆ ತುಂಬ ಗೌರವ. ಹೌದು. ನಾನೊಬ್ಬ ಮರಾಠ ಸರ್, ಸಿಂಧೆ ಅಂತ. ಇವರು ವೀರಶೈವಧರ್ಮ. ಆದರೂ ಇವರಲ್ಲಿ ನಮ್ಮ ಶಿವಾಜಿ ಮಹಾರಾಜನ ಕೆಲವೊಂದು ಗುಣಗಳನ್ನು ಕಂಡೇನಿ ಸರ್ ನಾನು. ಇದೆ ನೋಡ್ರಿ, 5 ಸುತ್ತು ಹೊಡಿತಾರಂದಲ್ಲ, ಹಿಂಗೆ ಬಂದು ಹಿಂಗೆ ಹೋಗ್ತಾರೆ, ಹಿಂಗೆ ಬಂದು ಹಿಂಗೆ ಮತ್ತೆ ಅಲ್ಲೇ ಬರ್ತಾರೆ, ಮೇನ್ ಗೇಟಿಗೆ ಬರ್ತಾರೆ. ಹೌದು, ಅಲ್ಲಿಗೆ ಹೋಗ್ತೀವಿ ನೋಡ್ರಿ. ಈಗ ಇದು ನಾಯಿಗೂಡು ರೀ ಸರ್. ಅಂದರೆ ಇಲ್ಲಿ ಲೇಬರ್ಗಳಿಗೆ ಸೇಫ್ಟಿ ಇಲ್ಲ ಅಂತ ಮಾಡ್ಯಾರ. ಸೊ ಒಂದು ಲೇಬರ್ ಶೆಡ್ಗೂ ನಾಯಿಗೂಡು. ಹೌದು, ಅವರು ಯಾಕಂದ್ರೆ ಅವ್ರಿಗೂ ಸೇಫ್ಟಿ, ಇದಕ್ಕೂ ಸೇಫ್ಟಿ. ವೇಸ್ಟೇಜ್ ಕಲ್ಲು ಬಿದ್ದಿದ್ದು ರೀ ಇಲ್ಲಿ ಹಾಕಕ್ಕೆ ಬರ್ತೈತಪ್ಪ ಅಂತ ತರಿಸಿ ಹಾಕ್ಸ್ಯಾರ ಅವ್ನು ಸಾಯವ್ರು ಇಲ್ಲಿ. ಆದರೆ ಇದು ಮೇಂಟೈನ್ ಮಾಡೋಕೆ ಖರ್ಚು ಸಿಕ್ಕಾಪಟ್ಟೆ ಬರುತ್ತೆ. ಖರ್ಚು ಐತಿ ರೀ ಸರ್, ಖರ್ಚು ಐತಿ. ಅವ್ರು ಹೇಳಿದ್ನಲ್ಲ ಸರ್, ಈ ದುಡ್ಡು ನನಗೆ ಬೇಡಪ್ಪ, ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದ್ರೆ ಸಾಕು. ಇದು ನನ್ನ ಮನೆಗೆ ತೊಗೊಂಡೋಗೋದೇನು ಬೇಡ, ಇದು ನನಗೇನು ಕಮರ್ಷಿಯಲ್ ಬೇಡ. ಇದು 4 ಜನ ಬಂದಾಗ ಹೊರಟ್ಟಿ ಸಾಹೇಬ್ರ ಕಮತೆ ಹೆಂಗೈತೆ ಅಂದ್ರೆ ಹೆಮ್ಮೆ ಪಟ್ರೆ ಸಾಕಂತಾರೆ ಅವರು. ಮಾವು ಮತ್ತು ಚಿಕ್ಕು. ಇದು ಮಾವು ಆ ಕಡೆ ತೋರಿಸಿನಲ್ಲ ಚಿಕ್ಕು ಸರ್, ಇಲ್ಲಿ ಮಾವು. ಅಲ್ಲಿ 5,000 ಇವು ಅದಾವ್ರಿ ಅಡಿಕೆ ಇನ್ನೊಂದು ಪ್ಲಾಟ್ನಾಗ. ಆಮೇಲೆ ಈ ಕೆರೆ ಇದೆ, ಆಮೇಲೆ ಬೋರ್ಗಳು 12 ಬೋರ್ ಇದೆ. ಆಮೇಲೆ ಇವು ಎಲ್ಲ ಆಕಳುಗಳು ಅದಾವು 125. ಮೊದಲು 355 ಇದ್ದು, ಈಗ ಏನಾಗ್ಬಿಟ್ಟೈತಿ ಮೇಂಟೆನ್ಸ್, ಮಳೆಗಳು ಸರಿಯಾಗಿ ಆಗೋದಿಲ್ಲ, ಮೇವು ಸಿಗೋದಿಲ್ಲ. ಅದು ಸರ್ ಸ್ವಲ್ಪ ಕಡಿಮೆ ಮಾಡ್ಯಾರ. ಈಗ ಇದು ಬಸವರಾಜ ಹೊರಟ್ಟಿ ಅವ್ರು ಬಿಡಿ, ದೊಡ್ಡ ಇನ್ವೆಸ್ಟ್ಮೆಂಟ್ ಇದೆ ನಡೆಯುತ್ತೆ. ಈ ಚಿಕ್ಕ ರೈತರು ಇರ್ತಾರಲ್ಲ, ಅವ್ರು ತುಂಬ ಕಷ್ಟ ಕೃಷಿ ಮಾಡೋದು ಅಂತಾರಲ್ಲ, ನಿಜಾನ? ಕೃಷಿ ಮಾಡೋದು ಕಷ್ಟ ಇಲ್ಲ ಸರ್. ನಮ್ಮದು 75% ಭಾರತದಲ್ಲಿ ಕೃಷಿನೇ ನಂಬ್ಕೊಂಡು ಬದುಕ್ತಂಥ ಜನ ಅದಾರ. ಆದ್ರೆ ಬಟ್ ಏನಾಗಿದೆ ಅಂದರೆ ಇವತ್ತಿನ ಕಾಲದಲ್ಲಿ ಮಳೆಗಳು ಸರಿಯಾಗಿ ಆಗ್ತಾಯಿಲ್ಲ. ಟೈಮಿಂಗ್ ನಿಸರ್ಗ ಅಂತಾರಲ್ಲ, ಅದು ವಿಕೋಪ. ಹೆಚ್ಚಿಗೆ ಆಗಿ ಪೀಕನ್ನು ಕೆಡಿಸ್ತೈತಿ, ಕಡಿಮೆ ಆಗಿ ಪೀಕನ್ನು ಹಾಳು ಮಾಡ್ತೈತಿ. ಬಟ್ ಇವು 2 ಮಾತ್ರ ದೈವದತ್ತ ಕೊಡುಗೆ, ಇವು ಭಗವಂತನ ಕೃಪೆಯವು. ಅದು ನೇಚರ್ಲಿಂದ ಆಗ್ತಕ್ಕಂಥ ತಪ್ಪುಗಳಿಗೆ ಹೊಣೆಗಾರರು ರಾಜಕೀಯದವರು ಅಲ್ಲ, ಸಮಾಜ ಸೇವೆ ಮಾಡೋರು ಅಲ್ಲ, ನಿಮ್ಮಂಥವ್ರು ಅಲ್ಲ. ಡೂ ಇಟ್. ಅವ್ರು ಮಾಡ್ತಾರೆ. ತಮ್ಮ ಯಾವಾಗ ಬಿತ್ತಾರೆ, ಯಾವಾಗ ಬೆಳೆಯೋಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಬಟ್ ಭಗವಂತನ ಕೃಪೆ ಸ್ವಲ್ಪ ಯಾಕೋ ಮುನಿಸ್ಕೊಂಡು ಅನ್ಕಾಂತೈತಿ. ಯಾಕೆ ಅಂತಂದರೆ ಇತ್ತಿತ್ತಲಿಗೆ ದಾನ ಧರ್ಮ ಇಲ್ಲ. ಮನುಷ್ಯನಿಗೆ ಕಂಡ್ರೆ, ಈಗ ನಿಮ್ಮ ಒಂದು 5 ಅಂತಸ್ತು ಬಿಲ್ಡಿಂಗ್ ಕಂಡ್ರೆ ನಮಗೆ ಇದು ಹೊಟ್ಟೆ ಕಿಚ್ಚು, ಈ ಸಂತೋಷ ಭಾವನೆ ಇಲ್ಲ. ಮೊದಲಿನ ಜನ ಏನಿದ್ರು, ನಮ್ಮ ಊರಿನ ಮಗ ಪಾವ ಮುಂದಕ್ಕೆ ಹೋಗ್ಯಾನ, ಭಾಳ ಸಂತೋಷ ಅಂತ ಅನ್ನೋ ಭಾವನೆ ಇತ್ತು. ಇವತ್ತು ಸ್ವತಃ ಅಣ್ಣನ ಮಗನ ಹೋಗ್ಯಾನ ಅಂದ್ರೆ ತಮಗೆ ಸಿಟ್ಟು ಇರ್ತೈತಿ, ಕಾಕಾಗೆ ಸಿಟ್ಟು ಇರ್ತೈತಿ. ಅಂಥ ಈ ಕೆಟ್ಟ ಪ್ರವೃತ್ತಿಗಳು ಅದಾವು. ಅದಕ್ಕೆ ಭಗವಂತನೂ ವಿಕೋಪ ಅದಾನ್ರಿ. ಭಗವಂತನ್ರಿ ಯಾವಾಗ ನೆನೆಸ್ತಾರೆ ಅಂದ್ರೆ ಸಾಯಿ ಮುಂದೆ ಒಮ್ಮೆ ನೆನೆಸ್ತಾರೆ. ಗಂಡು ಮಗು ಬೇಕಂದಾಗ ಅಷ್ಟು ನೆನೆಸ್ತಾರೆ. ಉಳ್ಕಿ ಟೈಮ್ದಾಗ ಯಾರೂ ನೆನೆಸಂಗಿಲ್ಲ ಸರ್. ಮನುಷ್ಯ ಸ್ವಾರ್ಥಿ ಆಗ್ಬಿಟ್ಟ. ಸ್ವಾರ್ಥಿ ಅಂದರೆ ಭಾಳ ಸ್ವಾರ್ಥಿ. ನೋಡಿರಿ, ಒಂದು ಗಿಡ ನೀವು ಕಲ್ಲು ಹೋಗಿರಿ, ಒಂದು ಮಾವಿನ ಹಣ್ಣು ಕೊಡ್ತೈತಿ. ಅದಕ್ಕೆ ನೋವಾಗೈತೆ ಅಂತ ಒಂದು ಸಲ ಹೇಳೈತೇನ್ರಿ ಅದು, ಹೌದ್ರಾ? ಹಾಗೆ ಮನುಷ್ಯ ನೋಡ್ರಿ, ನೀವು ಉಪಕಾರ ನೀವು ಮಾಡಿರ್ತೀರಿ ನನಗೆ, ಆದರೂ ನಿಮ್ಗೆ ಉಪಕಾರ ಮಾಡ್ಬೇಕು ಅನ್ನೋ ಪ್ರಜ್ಞೆ ಬರೋಂಗಿಲ್ಲ. ನಾನು ಅಸೂಯೆ, ಹೊಟ್ಟೆ ಕಿಚ್ಚು, ಆಮೇಲೆ ದ್ವೇಷ, ನೀವು ಮುಂದೆ ಹೋಗ್ಬಾರ್ದು. ಏನೋ ಸಿಂಧೆ ನಮ್ಮ ಹೊರಟಿ ಸಾಹೇಬ್ರ ಆಳ ಅಂತ ತಿಳ್ಕೊಂಡು ನಿಮ್ಮ ಮನೆಗೆ ಕರೆಸ್ತೀರಿ, ಏನೋ ಓಪನಿಂಗಿಗೆ ಅದಕ್ಕೆ ಒಂದು ಕುತಿನಿ ಗಾಜಿ ಮ್ಯಾಗ ಕುಂದಿರಿಸಿರ್ತೀರಿ, ಐಷಾರಾಮ ಇರ್ತೈತಿ. ಅಲ್ಲಿ ಬಂದು ನಾ ಟೀ ಕುಡಿದು ಅಷ್ಟೇ ಬರಬೇಕು, ಪ್ರೀತಿಯಿಂದ ಬರಬೇಕು, ಅಷ್ಟೇ ತಾನೇ. ಆ ಗಾಜಿ ನೋಡಿ, ಅಲ್ಲಿ ಇರ್ತಕ್ಕಂಥ ವಸ್ತುಗಳು ನೋಡಿ, ಇದು ನನಗಿಲ್ಲ ಅಂತ ತಿಳ್ಕೊಂಡು ದ್ವೇಷ ಭಾವನೆ ಮಾಡಿದರೆ ಯೋಗಿ ಪಡೆದಿದ್ದು ಯೋಗಿ. ನೀವು ಶ್ರಮ ಪಟ್ಟಿರಿ, ಮುಂದೆ ಬಂದಿರಿ, ಬಟ್ ನಾವು ಮಾಡಿಲ್ಲ. ಅದ್ರ ನೋಡಿ ಸಂತೋಷ ಪಡಬೇಕು. ಅಂಥ ಜನ ಇಲ್ಲ ಸರ್ ಈಗ. ಅದಕ್ಕೆ ಈ ಥರ ಮಳೆ ಬೆಳೆ ಎಲ್ಲ ಕಮ್ಮಿ ಆಗಿದೆ. ಮೊದಲು ಏನು ಮಾಡ್ತಿದ್ರು ಸರ್, ಪ್ರತಿಯೊಂದು ಹಳ್ಳಿಯಲ್ಲಿ ಪೂಜಾರಿಗಳು ಇರ್ತಿದ್ರು, ಗುಡಿಗಳು ಇರ್ತಿದ್ವು, ಎಲ್ಲ ದಾನ ಧರ್ಮದ ದತ್ತಿಗಳು ಇರ್ತಿದ್ವು. ಅವ್ರಿಗೆ ಆಯಾ ಅಂತ ಕೊಡ್ತಿದ್ರು. ಊರಿನವರೆಲ್ಲ ಸೇರಿ ಕೊಡೋರು, ಅವ್ರು ಕೊಡೋರು, ಪೂಜಾರಿಗೂ ಕೊಡೋರು, ಎಲ್ಲರೂ. ಈಗ ಯಾರು ಕೊಡ್ತಾರೆ ಸರ್? ಯಾರು ಕೊಡೋಲ್ಲ. ದಾನ ಧರ್ಮ ಹೋದ್ ಸರ್, ಅದಕ್ಕೆ ಹಿಂಗಾಯ್ತು. ಹೌದು, ಸೃಷ್ಟಿ. ಅದು ಇನ್ನೊಂದು ಕಾರಣ, ನಿಸರ್ಗವನ್ನು ನಾಶ ಮಾಡಕತ್ತಾರ. ಅದಕ್ಕೂ ಸ್ವಾರ್ಥನೇ. ಹೌದು. ಎಷ್ಟೋ ಗಂಧದ ಕಟ್ಟಿಗೆ ಮಾರ್ಕೊಂಡು ತಿಂದರು, ಒಳ್ಳೆ ಕಟ್ಟಿಗೆಗಳನ್ನು ಕಡಿದ್ರು, ಉರಿಯಾಕ ಅಂತ ಮಾಡಿದರು, ಏನೇನೋ ಮಾಡಿದರು, ಅರಣ್ಯವನ್ನು ನಾಶ ಮಾಡಿದರು, ಖನಿಜ ಸಂಪತ್ತನ್ನು ನಾಶ ಮಾಡಿದ್ರು. ಇವತ್ತಿನ ಅದು ಇಫೆಕ್ಟು ನಮಗೆ ಅನುಭವಿಸಾಕತ್ತೆ. ಇನ್ನೂ ನಾವು ಮೋರ್ ದೆನ್ ಬೆಟರ್ ರೀ. ಇನ್ನು ಬರ್ತಕ್ಕಂಥ ಮುಂದಿನ ಕಾಲದಾಗ ಮಕ್ಕಳು ಮೊಮ್ಮಕ್ಕಳಿಗೆ ಇನ್ನೂ ಪ್ರಾಬ್ಲಮ್ ಬರ್ತೈತೆ ಸರ್.
ಏನು ಮಾಡ್ಬೇಕು? ಬಟ್ ಕೆಲವರು ಈಗ ನಮ್ಮ ಈ ವಿಡಿಯೋ ನೋಡಿದ್ಮೇಲೆ ಕೆಲವರು ಮಾತಾಡ್ತಾರೆ, ಬಸವರಾಜ ಹೊರಟ್ಟಿ ರಾಜಕೀಯದಲ್ಲಿ ಎಷ್ಟು ದುಡ್ಡು ಮಾಡಿದ್ರು ಏನೋ ಇಲ್ಲಿ ಹಾಕಿದ್ದಾರೆ ಹಾಗೆ ಹೀಗೆ ಅಂತ ಕಮೆಂಟ್. ಸರ್ ಈಗ ಮನುಷ್ಯ ಹೇಳಿದ್ನಲ್ರಿ, ಈಗ ಅಸೋಭಾವನೆ ಸರ್, ನೀವು ದಾನನೂ ಮಾಡೋಂಗಿಲ್ಲ, ಆ ಮಾಡೋರನ್ನ ಕಂಡ್ರೆ ಸಂತೋಷ ಪಡ್ಬೇಕಲ್ಲ, ಅದು ಮಾಡೋಂಗಿಲ್ಲ. ಈಗ ಅವರಲ್ಲಿ ಎಷ್ಟು ಜನ ಬದುಕ್ತೀವಿ? ನಮಗೆ 20 ಮೆಂಬರ್ ಬದುಕ್ತೀವಿ ಬರೀ ತೋಟದೊಂದರಲ್ಲೇ. ಈ ಬರೀ ಒಂದು ತೋಟದಲ್ಲೇ ಇಷ್ಟು 20 ಜನ ಬದುಕ್ತೀವಿ. ಬಡ ಜೀವಿಗಳಿಗೆ ಬದುಕ್ತಾವ ಅಂತಂದ್ರೆ ಅವ್ರ ಸಂಘ ಸಂಸ್ಥೆಗಳಲ್ಲಿ ಎಷ್ಟು ಮಂದಿ ಬದುಕ್ತಿದ್ದಾರೆ ನೋಡ್ರಿ, ವಿಚಾರ ಮಾಡ್ರಿ. ಅವ್ರಿಗೆ ಈಗ ಹೇರಲ್ಲೂ ಒಬ್ಬ ರಾಜಕೀಯನೂ ಅದಾನ, ಒಬ್ಬ ಅದು ಇಂಡಸ್ಟ್ರಿಯಲ್ಲಿ ಉದ್ಯಮಿ ಅದಾನ. ಅವ ಏನು ಮಾಡ್ತಾನ, ಅವ್ನು ಸಾಲ ಮಾಡ್ಯಾನೋ ಅಥವಾ ಮುಂದೆ ಗಳಿಸ್ಯಾನೋ ಅದು ಪ್ರಾಮುಖ್ಯತೆ ಇಲ್ಲ, ಅವನಿಂದ ಎಷ್ಟು ಜನ ಬದುಕ್ತಾರೆ ಅನ್ನೋದು ಮುಖ್ಯ ಸರ್. ಈಗ ಏನಾಗ್ತದೆ ಸರ್, ಒಬ್ಬ ವ್ಯಕ್ತಿ ಸಾಯಿ ಹೊತ್ತಿನಾಗ ಅವ್ನು ಬ್ಲಡ್ ಕೊಡ್ತಾನಂದ್ರೆ ಲಿಂಗಾಯತ್ ಕೊಡ್ಬೋದು, ಯಾರು ಕೊಡ್ಬೋದು, ಅದು ಜೀವ ಉಳಿತೈತಲ್ರಿ, ಅದು ಮುಖ್ಯ. ಆ ಬೇರೆ ಜಾತಿ ತೊಗೊಂಡು ಏನು ಮಾಡೋರಿ ನೀವು? ಹೊರಟ್ಟಿ ಸಾಹೇಬರು ಇನ್ಕಮ್ ಐತಿ, ಬಟ್ ಯಾಕಿಲ್ಲ, ರಾಜಕೀಯದಾಗ ಅದಾರ, ಆದ್ರೆ ಅದು ದುರುಪಯೋಗ ಮಾಡ್ಕೊಂಡಿಲ್ಲಲ್ಲ, ಸದುಪಯೋಗ ಮಾಡ್ಕೊಂಡಾರ, ಸತ್ಪಾತ್ರಕ್ಕೆ ವಿನಿಯೋಗ ಮಾಡ್ಕೊಂಡಾರ. ಒಂದು ಎಷ್ಟೋ ಜನಕ್ಕೆ ಅನ್ನ ಸತ್ಪಾತ್ರ ಕೊಡ್ತಾರೆ. ಈಗ ಸಂಘ ಸಂಸ್ಥೆಗಳನ್ನು ಮಾಡ್ಯಾರ, ಅವ್ವ ಟ್ರಸ್ಟ್ ಏನು ಕೊಡ್ತಾರೆ, ವರ್ಷ ಬಡ ಮಕ್ಕಳಿಗೆ ಬುಕ್ಗಳು ಕೊಡಿಸ್ತಾರೆ, ನೋಟ್ಬುಕ್ ಕೊಡ್ತಾರೆ ಸರ್, ಎಷ್ಟೋ ಕೊಡ್ತಾರೆ, ನಮಗೂ ತಂದು ಕೊಟ್ಟಿರ್ತಾರೆ. ಬಟ್ ಇದು ಪ್ರವೃತ್ತಿ ಎಷ್ಟು ಕೋಟ್ಯಾಧಿಪತಿ ಅದರಲ್ಲ. ವಿಜಯ್ ಮಲ್ಯ ಇದ್ದ, ಯಾಕೆ ಮಾಡಲಿಲ್ಲ? ಬಡವರಿಗೆ ದೇಶನೇ ಬಿಟ್ಟು ಹೊಡಬಿಟ್ಟ ಅಲ್ಲ, ಅಂಥವ್ರಿಗೆ ರಾಜಕೀಯದವ್ರು ಕುಮ್ಮತ್ತು ಕೊಡ್ತಾರೆ. ಇವರು ಏನು ಮಾಡ್ಯಾರ? ಇವರು ಏನು ದುರುಪಯೋಗ ಏನು ಮಾಡ್ಯಾರ ಹೇಳ್ರಿ? ಸದುಪಯೋಗ ಮಾಡೋಣ, ಸತ್ಪಾತ್ರ ಜನಕ್ಕೆ ಮಾಡ್ತಿದ್ದಾರೆ. ಹೌದು, ಸತ್ಪಾತ್ರಕ್ಕೆ ಬಡ ಮಕ್ಕಳಿಗೆ ಎಷ್ಟೋ ನೌಕರಿ ಕೊಡ್ಸ್ಯಾರ, ಬಡ ಮಕ್ಕಳಿಗೆ ಬುಕ್ಸ್ ಕೊಡ್ಸಾರ, ಬಡ ಮಕ್ಕಳಿಗೆ ಮತ್ತು ಶಾಲೆಯಲ್ಲಿ ಫ್ರೀ ಮಾಡಿಸ್ಕೊಟ್ಟಾರ, ಎಷ್ಟೋ ಜನಕ್ಕೆ ಅನ್ನ ಹಾಕ್ತಾರೆ. ಹೇಳ್ರಿ ನೋಡು, ಒಬ್ಬ ಮನುಷ್ಯ ಎತ್ತರಕ್ಕೆ ಹೋದಾಗ ಕಾಲು ಹಿಡಿದು ಜಗ್ಗೋರು ಭಾಳ ಅಲ್ವಾ, ಮೇಲೆ 10,000 ಕಡಿಮೆ. ಯಾಕೆ ಹೇಳ್ರಿ? ಸ್ವಾರ್ಥ ಜೀವನ ಮನುಷ್ಯನಲ್ಲಿ ಇಷ್ಟೊಂದು ತುಳ್ತೈತಿ ಸ್ವಾರ್ಥ. ನಮ್ಮ ಸಾಹೇಬ್ರಿಗೂ ಅಂಥ ಜನ ಅದಾರ, ಹೊಗಳೋರು ಅದಾರ, ತೆಗಳೋರು ಅದಾರ. ಅವ್ರಿಗೆ ನಿಂದನೆ ಮಾಡೋರು ಬೇಕು ರೀ. ಅವ್ರು ನಿಂದನೆ ಮಾಡಿದ್ರೆ ನಮ್ಮ ಸಾಹೇಬರು ಪಾಪಗಳು ಅವ್ರಿಗೆ ಹೋಗು. ಈಗ ಬಸವಣ್ಣವರು 12ನೇ ಶತಮಾನದಾಗ ಒಳ್ಳೇದ ಮಾಡಿದ್ರು ಸರ್, ಅವು ಮಾಡಿದ್ರಿ ಅಲ್ರಿ? ಅವ್ರನ್ನ ಏನು ಮಾಡಿದರು? ಸಮಾಜ ಏನು ಮಾಡಿದರು? ಅವ್ರಿಗೆ ಯಾವ ಜಾತಿ ಇದ್ದಿದ್ದಲ್ಲ, ಜಾತಿ ವಿಜಾತಿ ಏನೋ ಜೀವನೊಲಿಯುವ ದಾತನೇ ಜಾತ ಸರ್ವಜ್ಞ ಅಂತ ಹೇಳಿದರು. ಅದ್ರ ಮಾಡಿದ್ದೇನು? 12ನೇ ಶತಮಾನದಾಗ ಅವ್ರನ್ನ ಆಣಿಕಾಲ ಹಾಕಕ್ಕೆ ತುಳ್ಸೋಕ್ಕೆ ಪ್ರಯತ್ನ ಮಾಡಿದರು. ಕಡೆಗೆ ಕೂಡಲ ಸಂಗಮದಲ್ಲಿ ಐಕ್ಯಾದರು. ಸತ್ತ ಮ್ಯಾಗ ಎಲ್ಲರೂ ನಮ್ಮವ ಅಂತ ಹೇಳಿದರು. ಮೊದಲೇ ಯಾಕಂದಿಲ್ಲರಿ? ಹಾಗೆ ಹೊರಟ್ಟಿ ಸಾಹೇಬರದು ಅವರು ಉತ್ತಂಗಕ್ಕೆ ಹೊಂಟಾರಲ್ಲ, ಎತ್ತರಕ್ಕೆ ಹೋದ್ರಲ್ಲ, 8 ಸಲ ವಿಣ್ಣಾದರು. ಯಾಕೆ ವಿಣ್ಣಾದ್ರಿ? 8 ಸಲ ಗೆದಿಬೇಕಾದ್ರೆ ಅವ್ನು ಸುಮ್ಮನೆ ಓಟ್ ಹಾಕಿದ್ರನ್ರಿ ಅವರು. ಅವ್ರ ಸಾಧನೆಗಳನ್ನು ನೋಡಿ ಹಾಕ್ಯಾರ. ಶಿಕ್ಷಕರು ಹೌದು, ಅವ್ರ ಸಾಧನೆಗಳನ್ನು ನೋಡಿ ಹಾಕಿದರು, ಅವ್ರು ಮಾಡಿದಂಥ ಕಾರ್ಯಗಳನ್ನು ಮೆಚ್ಚಿ ಹಾಕಿದರು. ಅವರಲ್ಲಿ ಒಳ್ಳೆ ಗುಣಗಳದಾವು. ಇವ್ರನ್ನ ಆರಿಸಿ ತಂದ್ರೆ ನಮ್ಮ ಸಮಾಜ ಉದ್ಧಾರ ಆಕೈತಿ, ದೇಶ ಉದ್ಧಾರ ಆಕೈತಿ, ನಮ್ಮ ಶಿಕ್ಷಣ ಉದ್ಧಾರ ಆಕೈತಿ ಅಂತ ಮಾಡಿದರು ಸರ್. ಅಲ್ಲ ಸರ್, ಹೊರಟ್ಟಿ ಸಾಹೇಬ್ರಂತಲೇ ನಿಕಟವಾದ ಸಂಪರ್ಕಕ್ಕೆ ಆತ್ಮೀಯವಾಗಿ ನೋಡಿದ್ದೀರಿ. ನಾನು 16 ವರ್ಷ ಇಟ್ಕೊಂಡು ಅವರು ಎಲ್ಲ ವ್ಯವಹಾರಗಳನ್ನು ನನ್ನ ಕೈಯಾಗ ಕೊಟ್ಟಿರ್ತಾರೆ ಸರ್. ಯಾಕೆ ಕೊಟ್ಟರೆ ಸರ್? ನಂಬಿಕೆ ಈಸ್ ವೆರಿ ಇಂಪಾರ್ಟೆಂಟ್, ಗುಡ್ ಮಾರಲಿಟಿ, ಅದು ಕೊಟ್ಟರು ಅವರು. ಮತ್ತೀಗ ನಮ್ಮ ಸಾಹೇಬ್ರು 8 ವರ್ಷ ಗೆಲ್ಲಬೇಕಾದ್ರೆ ಅವರು ಒಂದು ತಮ್ಮ ಎಬಿಲಿಟಿ ಮ್ಯಾಗ ಬಂದಾರ. ಸ್ವಯಂ ಪ್ರೇರಿತ ದುಡಿಮೆ, ಸೇವೆ, ನಿಸ್ವಾರ್ಥ ಸೇವೆ ಮಾಡ್ಯಾರ ಅವರು, ಅದಕ್ಕೆ ಬಂದಾರ. ಈಗ ನೋಡಿ 75 ವರ್ಷ ಆದ್ರೂ ರೆಸ್ಟ್ ಮಾಡ್ತಿಲ್ಲ ಅವರು ಸರ್. ನಾವು ಒಂದು ಇಲ್ಲಿಂದ ಪುಣಾಕ್ಕೆ ಹೋಗಿ ಬಂದೆವು ಅಂತಂತಂದ್ರೆ ನಮ್ಮ ಟಯರ್ಡ್ ಆಗ್ತೇವೆ ನಾವು. ಅವರು ಸುತ್ತಾ ಇರ್ತಾರೆ ರೀ, ಅವ್ರಿಗೆ ಬ್ಯಾಕ್ ಬೋನ್ಸ್ ಬರ್ತಿರ್ತೈತಿ. ಎಷ್ಟೋ ಸಲ ನಾನು ಅವ್ರನ್ನ ಹಿಚಕ್ತೇನೆ ರೀ, ನೋವಾಗ್ತೈತಪ್ಪ ಅಂತಾರೆ. ವಯಸ್ಸು ಸರ್, ವಯಸ್ಸಾಯಿತು, ನೀವು ಏನು ಮಾಡೋದು? ಅವರು ನಿವೃತ್ತಿ ಆಗ್ತೇನೆ ಅಂದರೂ ಮಾಡಿಸ್ಕೊಡ್ವಲ್ರಿ. ಯಾಕೆ? ಈಗ JDSನೊಳಗಿದ್ದವ್ರನ್ನ ಅವ್ರು BJP ಕರ್ಕೊಂಡ್ರು. ಯಾಕೆ? ಅವರು ಒಳ್ಳೆಯವ್ರು ಇದ್ದವ್ರನ್ನ ಮಲ್ಲ ಅವಾರ್ಡ್ ಮಾಡ್ಕೊತಾರೆ. ಒಬ್ಬ ಕೆಲಸಗಾರ ಬೇಕು, ಗೆಲ್ಲು ಕುದುರೆ ನೋಡ್ತಾರೆ, ಆದರೆ ಅವರು ಮಾಡುವಂಥ ಕಾರ್ಯಗಳನ್ನು ಮೆಚ್ತಾರೆ ಮೋದಿ. ಅದಕ್ಕೆ ಒಬ್ಬರನ್ನ ಕರ್ಕೊಂಡ್ರು. ಅವ್ರನ್ನ ಅಲ್ಲಿ ಹೋದರೂ ಅವ್ರು ಮಾಡಿದ್ದೇನು ಒಳ್ಳೆಯ ಸುಧಾರಣೆನ. ಇವೆಲ್ಲ ಈಗ ಫಾರಿನ್ದಾಗ ಕಂಟ್ರಿ ಎಲ್ಲ ಸುತ್ತಾಡಿ ಬಂದರು. ಅಲ್ಲಿ ಅವ್ರ ಕಲ್ಚರು, ಅವರ ಇದು ಅಲ್ಲಿ ಜೀವನ ಹೆಂಗೆ, ಶಿಕ್ಷಣದ ಮಟ್ಟ ಹೆಂಗೈತಿ, ಪ್ರತಿಯೊಂದು ಸ್ಟಡಿ ಮಾಡ್ಕೊಂಬಂದು ಅದನ್ನು ಇಲ್ಲಿ ಪ್ರಯತ್ನ ಮಾಡ್ತಾರೆ, ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಜಗತ್ತು ಹಂಗೆ ಸರ್. ಒಬ್ಬ ವ್ಯಕ್ತಿ ಮುಂದೆ ಹೋಗ್ತಾನಂತಂದ್ರೆ ಅವ್ನಿಗೆ ಸಪೋರ್ಟ್ ಕೊಡೋದು ಕಡಿಮೆ, ಕಾಲು ಹಿಡಿದು ಜಗ್ಗು ಮಂಜನ ಭಾಳ ಅದ. ಇದು ಒಬ್ಬ ವ್ಯಕ್ತಿ ಕೊಟ್ಟರೆ ಜಂಗಲ್ ಇದ್ದಂಗೆ ಇತ್ತು ಸರ್. ಇದು ಯಾವ ಪೀಕೂ ಬೆಳೀತಿದ್ದಿಲ್ಲ, ಅಂಥದ್ದನ್ನು ಇವರು ಹಗಲಿ ರಾತ್ರಿ ಶ್ರಮ ಪಟ್ಟಾರ ಸರ್. ಇಲ್ಲಿ ಈಗ ನಂದನವನ ಇದು, ಹಾಂ, ಕಾಡನ್ನ ನಂದನವನ ಮಾಡಿದ್ದಾರೆ. ಹಿಂದೆ ಶ್ರಮ ಯಾರು ಯೋಚನೆ ಮಾಡೋಂಗಿಲ್ಲ.
ಈ ತೋಟ ಚೆನ್ನಾಗಿದೆ, ಬಟ್ ಇದ್ರ ಹಿಂದೆ ಪರಿಶ್ರಮ ಏನೈತೆ ಅಂತ ಆಳವಾಗಿ ಸ್ಟಡಿ ಮಾಡಿದಾಗ ಗೊತ್ತಾಗೈತಿ. ಇವು ಲೇಬರ್ ಮಕ್ಕಳಿಗೆ ಏನಾದ್ರು ತೊಂದರೆ ಅದು ಇದು ಹಾವು ಅಂತ ತಿಳ್ಕೊಂಡು ಸರ್ ಪ್ರತಿ ಒಂದು ತಿಂಗಳ ಒಳಗೆ 2 ಸಲ ಇದನ್ನು ಮಾಡಿಸ್ತಾರೆ ರೀ, ಸಾವಿರಾರು ರೂಪಾಯಿ ಖರ್ಚು ಮಾಡಿ. ಸ್ನೇಕ್ ಒಳಗಡೆ ಬರಬಾರ್ದು ಅಂತೇಳಿ. ಓಕೆ, ಬಟ್ ಹಾವುಗಳು ಓಡ್ತಿರ್ತಾವೆ ಇಲ್ಲಿ ತೋಟದಲ್ಲಿ. ಅಲ್ರಿ ನಿಸರ್ಗ ಅಂದರೆ ಮತ್ತೆ ಎಲ್ಲ ಏನು ಮಾಡ್ತೀರಿ ನೀವು? ಹಿಡಿದು ಬಿಸಾಕ ದೂರ ಆಗ್ತೀರಾ? ಇಲ್ಲ, ಅವು ಅಲ್ಲಿ ಪೌಡರ್ ಉಗ್ಗಿದ್ವಿ ಅಂದ್ರೆ ಅಥವಾ ಸ್ಪ್ರೇ ಮಾಡಿದ್ವಿ ಅಂದ್ರೆ ಬರೋಂಗಿಲ್ಲ. ನೀವು ಬಂದು ಎಲ್ಲ ನಮ್ಮದು ಸಾಹೇಬ್ರ ಬಗ್ಗೆ ಇದನ್ನು ಮಾಡಿದ್ದಕ್ಕೆ ತುಂಬ ಕೃತಜ್ಞ. ನಾವು ಅವ್ರಿಗೆ ಧನ್ಯವಾದ ಹೇಳಬೇಕು. ಇವತ್ತು ಇಡೀ ದಿನ ಒಂದು 2 ಗಂಟೆ ನಮ್ಮ ಜೊತೆ ಇಡೀ ತೋಟ ಎಲ್ಲ ಓಡಾಡಿ ನಮಗೆ ಬಸವರಾಜ ಹೊರಟ್ಟಿ ಅವರು ಮಾಡಿರುವಂಥ ಈ ಅದ್ಭುತವಾದ ತೋಟ ಅಂತ ತೋರಿಸಿದ್ರು. ಧನ್ಯವಾದ ಶಿಂದೇವ್ರೆ. ಆ್ಯಂಡ್ ಭಾಳ ಮುಖ್ಯವಾಗಿ ಹೊರಟ್ಟಿ ಸರ್, ನಿಮ್ಗೆ ಧನ್ಯವಾದ. ಎಂಥ ಒಳ್ಳೆ ಕೆಲಸ ಮಾಡಿದ್ದೀರಿ ನೀವು ಹುಟ್ಟೂರಲ್ಲಿ. ಭಾಳ ಸಂತೋಷ ಆಯಿತು. ಥ್ಯಾಂಕ್ ಯು ಸೋ ಮಚ್. ಒಳ್ಳೆಯದಾಗಲಿ ಸರ್. ದೇವರು ನಿಮಗೂ ಅವ್ರಿಗೂ ಒಳ್ಳೇದು ಮಾಡಲಿ ಸರ್. ಅವರು ಇನ್ನೊಂದು ದಿವಸ ಬದುಕಿರಲಿ, ಚಿರಂಜೀವಿ ಆಗಲಿ. ಯಾಕಂದ್ರೆ ನನ್ನಂಥ ಬಡ ಕುಟುಂಬಗಳು ಎಷ್ಟೋ ನೂರಾರು ಬದುಕ್ತಾವೆ ಸರ್. ಆ ಭಾವನೆಯಿಂದ ಹೇಳ್ತೀನಿ ಸರ್. ನಮಸ್ಕಾರ. ನಮಸ್ಕಾರ ಸರ್. ಕಲಾ ಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ ಕಲಾ ಮಾಧ್ಯಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ತಪ್ಪದೇ ಮಾಡಿ. ಸ್ನೇಹಿತರೆ, ಕಲಾ ಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.